Okay, so good morning students, a very good morning to all. So in the last class we were discussing about the objectives of business, yes, objectives of modern business, and like we have completed all those concepts, all points are complete madidive, yes, large in size or a change or the diversification, information, computation, yes, and technological orientation. So everything, all the 8 points we have completed. Actually, in that slide, I have forgot to add one more point, was that computation. Yes, and all very 8 points are staying into reality. So one more point I was forgot to add, that was in a computation. So other than computation, illana I have explained. Yes, and so there will be a competition between a similar product sellers. So like I gave an example of you people only, and in the example go there how you people will be competing, other jodle competition is there, other are yaar jodle competition madala, yes or no? So out there just they will be expecting that pass aadre saakappa, they will be having this type of concept in their mind. So all the object I have discussed the all the characteristics of business. Business the characteristics ella mukkiyathu. So one thing I have forgot to tell you people, that the book which you have to follow for this subject. If subject ya yav book follow maadbeku anta na hele matto bitidare. So you have to follow the KV Basava book. Okay, business environment subject, again you have to follow the KV Basava textbook. Okay, so notes like don't fully depend on me for the purpose of a notes. Note sambandhu, so okay, so like objectives of business. So the main objective is profit. Yes, sir. Profit maximization. Profit maximization is the object of every business. Yes, sir. So it is known to everyone. Yes, sir. So business setup madode profit maadkobekanta. Like it is not having like there will be some businesses, non-profit organization irthavre, or social service maadbekantane set up agide. For example, NGOs are irbodu. NGOs, these and all are the mainly like anathashrama irbodu. Ivella yenri avu social service sambandh establish agirthirthavre. Avukala profit maadkolo intention enu irodilla. But usually the business will set up for making an profit. The main object of every business will be maximizing the profit. And the second one was a growth. Idella na ninna class alli explain madidare, once I will glance and we will complete up. Okay, so growth, if the business wanted to grow in the market na grow already, if they wanted to become a market leader, it has to diversify its products. Yes, and product na diversify madbeku, it should not depend on a single product. Yes, and on the product na depend agodu, ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗೋದ್ರಿಂದ ಏನಾಗ್ತದೆ, ಇಫ್ ದಟ್ ಪ್ರಾಡಕ್ಟ್ ಗೆಟ್ಸ್ ಫೇಲ್ಯೂರ್, ಮಾರ್ಕೆಟ್ನಾಗ ಅದ್ರ ಡಿಮ್ಯಾಂಡ್ ಕಡಿಮೆ ಆಯಿತು, ಅದು ಸಕ್ಸಸ್ಸೇ ಆಗಲಿಲ್ಲ. ಓಕೆ, ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಗ್ರೋತ್ ಇತ್ತು, ಇನ್ ಮಿಡಲ್ ಬರ್ತಾ ಬರ್ತಾ ಅದರದ್ದು ಪ್ರಾಡಕ್ಟ್ದು ಡಿಮ್ಯಾಂಡೇ ಹೋಯ್ತು ಅಂತಂದರೆ, ಇಸ್ ದಟ್ ಬಿಸ್ನೆಸ್ ಸರ್ವೈವ್ ಆಗ್ತದೆ ಮಾರ್ಕೆಟ್ನಾಗ? ಇಲ್ಲ. ಎಸ್ ಅನ್ನ, ಇಫ್ ಇಟ್ ಇಸ್ ಡೈವರ್ಸಿಫೈಡ್ ಇಟ್ಸ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ನ ಡೈವರ್ಸಿಫೈ ಮಾಡೋದ್ರಿಂದ, ಒಂದು ಪ್ರಾಡಕ್ಟ್ ಫೇಲಿಯರ್ ಆಯಿತು, ಇಲ್ಲ ಒಂದು ಪ್ರಾಡಕ್ಟ್ ಡಿಮ್ಯಾಂಡ್ ಕಡಿಮೆ ಆಯ್ತಂದ್ರೆ, ಇಟ್ ಕ್ಯಾನ್ ಸರ್ವೈವ್ ವಿತ್ ಅನ್ ಅನದರ್ ಪ್ರಾಡಕ್ಟ್. ಎಸ್ ಅನ್ನ, ಐ ಗೇವ್ ಅನ್ ಎಕ್ಸಾಂಪಲ್ ಆಫ್ ಫಾರ್ಮರ್ಸ್. ಫಾರ್ಮರ್ಸ್ ಹೇಳಿದ್ದಾರೆ, ಇಫ್ ದೇ ಆರ್ ಡಿಪೆಂಡಿಂಗ್ ಆನ್ ಒನ್ ಲೈಕ್ ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗಿದ್ರೆ ಅಂದ್ರೆ, ಇಟ್ ಇಸ್ ವೆರಿ ಡಿಫಿಕಲ್ಟ್ ಫಾರ್ ದಮ್. ಮಾರ್ಕೆಟ್ನಾಗ ಒಂದೊಂದ್ಸಲಿ ಆ ಬೆಳಿಗ್ಗೆ ಡಿಮ್ಯಾಂಡ್ ಇರ್ತದ್ರಿ, ಇಲ್ಲ ಅದ್ರ ಡಿಮ್ಯಾಂಡ್ ಕಳ್ಕೋಬಹುದು. ಎಸ್ ಅನ್ನ, so usually farmers also will not depend on growing of a single product. Yes, and yaro one belly mele depend agodilla. Yes, so that was a growth. If the product, if the business wanted to grow in the market na growth aagbeku antandre, it has to diversify its product. Okay, so that one is an innovation. So bringing the innovations in the product irbodu, or bringing the some innovations in the advertisements. Yes, and if it brings the innovations, so innovations product na baratu antandre, if we started bringing the new changes in the product, obviously that product will survive in the market, and also that product will started having more and more customers towards its product. Yes, and in innovation yavdo on the product na one changes bantu antandre, if that product
like if it is product is totally different from others product our product ella product in the sort different agitatrana usually customers will attract towards that product only yes anu customers automatically adruke attract aagtare yes anu if for example neve tagodre for example you are using some yavlo one phone hosa ivagindu yavlo samsung galaxy note 25g phone you use madatire so if someone if your friends ask you yav phone tagolli nanu ಆನ್ಲೈನ್ ಕ್ಲಾಸಸ್ ಬೇರೆ ನಡೆಯೋದು ಯಾವ ಫೋನ್ ತಗೊಂಡ್ರೆ ಚಲೋ ಇರ್ತದೆ ಅಂತಂದ್ರೆ ಯು ವಿಲ್ ಸಜೆಸ್ಟ್ ಹಿಮ್ ನೀವು ಯಾವ ಫೋನ್ ಯೂಸ್ ಮಾಡುತ್ತಿದ್ರೆ ಇಫ್ ಯು ಆರ್ ಸ್ಯಾಟಿಸ್ಫೈಡ್ ವಿತ್ ದಟ್ ಪ್ರಾಡಕ್ಟ್ ಆ ಪ್ರಾಡಕ್ಟ್ ಜೊತೆ ನೀವು ಸ್ಯಾಟಿಸ್ಫೈಡ್ ಇದ್ರೆ ಈ ಫೋನ್ ಯೂಸ್ ಮಾಡು ಇದು ಭಾಳ ಸ್ಪೀಡ್ ಅದ ಸ್ಟೋರೇಜ್ ಭಾಳ ಸಿಗ್ತದ ಕ್ಲಿಯಾರಿಟಿ ಭಾಳ ಅದ ಆನ್ಲೈನ್ ಕ್ಲಾಸಸ್ ಎಲ್ಲ ಚೆನ್ನಾಗಿ ಲೈಕ್ ದೇರ್ ವಿಲ್ ಬಿ ನೋ ಡಿಸ್ಟರ್ಬೆನ್ಸ್ ವಿತ್ ದಿ ಕ್ಲಾಸಸ್ ಅನ್ ಆಲ್ ಸೊ ಆ ತರ ಎಲ್ಲ ಸಜೆಸ್ಟ್ ಮಾಡ್ತೀರಾ ಅವ್ನು ಇನ್ನೊಂದು ನಾಲ್ಕು ಜನ ಸಜೆಸ್ಟ್ ಮಾಡ್ತಾರೆ ಸರ್ ಸೊ ಇಫ್ ಲೈಕ್ you know if the product brings some changes product na changes are if it is totally different from other products usually our customers will attract towards that product so if business if a product wanted to survive in the market na survive aagbekantante it has to bring some innovations in the product if that innovation should be in the form of na changes and the fourth one is employee satisfaction and the development I said in the last class, employers are the asset of a business. Yes, no? Employees are the assets of a business. If the employees, if an employee is satisfied with a working conditions, employees are the workers. If they are satisfied with a working conditions, or if they are getting like a good salary, salary chalo sigagittu, working environment correct agittu antandre, obviously they will put their 100 efforts for a ವರ್ಕಿಂಗ್ ಎಸ್ ಅನ್ನ ಅವ್ರದ್ದು ಎಲ್ಲ ತಮ್ಮ 100 ಎಫರ್ಟ್ಸ್ ನಾನು ಹಾಕಿ ವರ್ಕ್ ಮಾಡ್ತಿರ್ತಾರೆ ಎಸ್ ಅನ್ನ ಇಫ್ ದೇ ಆರ್ ನಾಟ್ ಸ್ಯಾಟಿಸ್ಫೈಡ್ ವರ್ಕಿಂಗ್ ಕಂಡೀಷನ್ ಚಲೋ ಇಲ್ಲ ಬಾಸ್ ಬಹಳ ಸ್ಟ್ರಿಕ್ಟ್ ಆಗಿದ್ದ ಬರೀ ಬಾಸ್ ಬರೀ ವರ್ಕಿಂಗ್ ಆಸ್ಪೆಕ್ಟ್ ಇಂದ ಮಾತ್ರ ಎಂಪ್ಲಾಯೀಸ್ ನ ನೋಡಾತಿದ್ರಂದ್ರೆ ಇಫ್ ದ ಎಂಪ್ಲಾಯಿ ವಿಲ್ ಬಿ ಇನ್ ದಿ ಆರ್ಗನೈಸೇಷನ್ ಎಂಪ್ಲಾಯಿ ಬಹಳ ದಿವಸ ಆರ್ಗನೈಸೇಷನ್ ಆಗಿರ್ತಾನೆ ಇಲ್ಲ he will shift to some other company ಎಸ್ ಅನ್ನ ಸೊ ದ ಎಂಪ್ಲಾಯಿ ಸ್ಯಾಟಿಸ್ಫ್ಯಾಕ್ಷನ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ದಿ ಸಕ್ಸಸ್ ಆಫ್ ಎವ್ರಿ ಬಿಸ್ನೆಸ್ ಎಸ್ ಅನ್ನ ಇಫ್ ಎಂಪ್ಲಾಯಿ ಸ್ಯಾಟಿಸ್ಫೈ ಆದಂದ್ರೆ ಮಾತ್ರ ಬಿಸ್ನೆಸ್ ಸಕ್ಸಸ್ ಆಗ್ತದೆ ಎಂಪ್ಲಾಯಿ ಸ್ಯಾಟಿಸ್ಫೈ ಆಗಿಲ್ಲ ಬರೀ ಇಫ್ ದ ಎಂಪ್ಲಾಯ್ ಬಿಸ್ನೆಸ್ ಬರೀ ಎಂಪ್ಲಾಯಿನ ಬರೀ ವರ್ಕ್ ಪ್ರಾಸ್ಪೆಕ್ಟ್ ಇಂದ ಮಾತ್ರ ನೋಡ್ಬಾರ್ದು ಎಸ್ ಅನ್ನ ಎಂಪ್ಲಾಯಿ ಲೈಕ್ ಬಿಸ್ನೆಸ್ ಎಂಪ್ಲಾಯರ್ ಶುಡ್ ಶೋ ಸಮ್ ಲೈಕ್ ಕನ್ಸರ್ನ್ಸ್ ಟುವರ್ಡ್ಸ್ ದಿ ಎಂಪ್ಲಾಯೀಸ್ ಎಂಪ್ಲಾಯೀಸ್ ಬಗ್ಗೆ ಸಮ್ ಕನ್ಸರ್ನ್ಸ್ ತೋರಿಸ್ಬೇಕು ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಲೈಕ್ ಹೆಲ್ತ್ ಮೆಡಿಕಲ್ ಫೆಸಿಲಿಟಿ ಕೊಡೋದಾಗಿರ್ಬೋದು ಆಮೇಲೆ ಗುಡ್ ಸ್ಯಾಲರಿ ಕೊಡೋದಾಗಿರ್ಬೋದು ವರ್ಕಿಂಗ್ ಕಂಡೀಷನ್ ಶುಡ್ ಬಿ ಅ ವೆರಿ ಗುಡ್ ಎಸ್ ಅನ್ನ ಒಂದ್ ಕತ್ತಲ್ ರೂಮ್ ಅಲ್ಲಿ ಕೊಟ್ಟು ಒಂದ್ ಕತ್ತಲು ರೂಮ್ ಅಲ್ಲಿ ಕುಂಡಿಸಿ ವರ್ಕ್ ಮಾಡಕ್ಕಂದ್ರೆ ಮಾಡ್ತಾರೇನ್ರಿ ಯಾರಾದ್ರು ವಿತೌಟ್ ಎನಿ ಏರ್ ಪ್ರಾಪರ್ ಏರ್ ಕಂಡೀಷನ್ ಇಲ್ದಿರಾ ಏನು ಇಲ್ದಿರಾ ಬರೀ ನಿಮ್ ಬರೀ ಕೆಲಸ ಒಂದ್ ಕತ್ತಲ್ ರೂಮ್ ಅಲ್ಲಿ ಹಾಕಿ ಹಾ ಮಾಡ್ಬಿಟ್ಟು ಕೆಲಸ ಎಲ್ರು ಅಂತ ಹೇಳಿ ಎಂಪ್ಲಾಯೀಸ್ ನಲ್ಲಿ ಅಲ್ಲಿ ಬಿಟ್ಟು ಬಿಟ್ರೆ ದೇ ವಿಲ್ ಸರ್ವೈವ್ ಇನ್ ದಟ್ ಏರಿಯಾ ಆತರ ಎನ್ವೈರನ್ಮೆಂಟ್ ಅಲ್ಲಿ ಎಂಪ್ಲಾಯಿ ಸರ್ವೈವ್ ಆಗ್ತಾರೆ ಅಂದ್ರೆ within our next moment only they will quit the job and they will go for another company yes sir so employee satisfaction is very important for the success of every business yes sir employee satisfaction is that satisfaction is in the form of a providing them a good wages like providing them a fair salary or correct good salary kodadu amale keeping an environment a friendly eco friendly environment irodu ಆಮೇಲೆ ಲೈಕ್ ಗಿವಿಂಗ್ ದಮ್ ಹೆಲ್ತ್ ಲೈಕ್ ಮೆಡಿಕಲ್ ಫೆಸಿಲಿಟೀಸ್ ಎಲ್ಲ ಕೊಡೋದು ಸೊ ಈ ತರ ಎಲ್ಲ ಮಾಡೋದ್ರಿಂದ ಆಬ್ವಿಯಸ್ಲಿ ಎಂಪ್ಲಾಯಿ ವಿಲ್ ಬಿ ಹ್ಯಾಪಿ ಎಂಪ್ಲಾಯಿ ಹ್ಯಾಪಿ ಆಗಿರ್ತಾರೆ ಎಂಪ್ಲಾಯಿ ಹ್ಯಾಪಿ ಆದ್ರಂದ್ರೆ ಆಬ್ವಿಯಸ್ಲಿ ದೇ ವಿಲ್ ಕಾಂಟ್ರಿಬ್ಯೂಟ್ ದೇರ್ 100% ಎಫರ್ಟ್ಸ್ ಟುವರ್ಡ್ಸ್ ದಿ ವರ್ಕ್ ವರ್ಕಿಂಗ್ 100% ಎಫರ್ಟ್ಸ್ ಹಾಕಿ ದೇ ವಿಲ್ ಡೂ ದಿ ವರ್ಕ್ ಎಸ್ ಅಂಡ್ ದ ನೆಕ್ಸ್ಟ್ ಒನ್ ಇಸ್ ಕ್ವಾಲಿಟಿ ಆಫ್ ಪ್ರಾಡಕ್ಟ್ ಅಂಡ್ ದಿ ಸರ್ವಿಸಸ್ ಎಸ್ ಅನ್ನ ಯೂಶ್ವಲಿ ಅ ಬಿಸ್ನೆಸ್ ಯೂಶ್ವಲಿ ಬಿಸ್ನೆಸ್ ವಾಂಟೆಡ್ ಟು ಕ್ರಿಯೇಟ್ ದಿ ಕಸ್ಟಮರ್ಸ್ ಕಸ್ಟಮರ್ಸ್ ನ ಕ್ರಿಯೇಟ್ ಮಾಡ್ಬೇಕು ಇರೋ ಕಸ್ಟಮರ್ಸ್ ನ ಉಳಿಸ್ಕೋಬೇಕಂತಾನೆ ಎಲ್ಲರದ್ದು ಬಿಸ್ನೆಸ್ ಎಲ್ಲಾ ಬಿಸ್ನೆಸ್ ಏನ್ ಇರ್ತದೆ ಎಸ್ ಅನ್ನ ಯಾವುದೇ ಒಂದು ಪ್ರಾಡಕ್ಟ್ ನ ಲಾಂಚ್ ಮಾಡ್ಬೇಕು ಮಾರ್ಕೆಟ್ ನಾಗ ಅಂತಂತಂದ್ರೆ ಇಲ್ಲ ಯಾವ್ದೋ ಒಂದು ಪ್ರಾಡಕ್ಟ್ ಮಾರ್ಕೆಟ್ ನಾಗ ಸರ್ವೈವ್ ಆಗ್ಬೇಕಂತಂದ್ರೆ ಅಂದ್ರೆ ಇಟ್ ಹ್ಯಾಸ್ ಟು ಕ್ರಿಯೇಟ್ ಅನ್ ಕಸ್ಟಮರ್ಸ್ ಪ್ರಾಡಕ್ಟ್ ಗೆ ಕಸ್ಟಮರ್ಸ್ ಬೇಕು ಎಸ್ ಅನ್ನ ಈ ಕಸ್ಟಮರ್ಸ್ ಯಾವ್ದು ಪ್ರಾಡಕ್ಟ್ ನ ಪರ್ಚೇಸ್ ಮಾಡಲಿಲ್ಲ ಅಂತಂದ್ರೆ ಫಾರ್ ಎಕ್ಸಾಂಪಲ್ ಇಫ್ ದ ಕಸ್ಟಮರ್ಸ್ ಇಸ್ ನಾಟ್ ಪರ್ಚೇಸಿಂಗ್ ದಟ್ ಅ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಯಾರು ಪರ್ಚೇಸ್ ಮಾಡ್ಲಿಲ್ಲ ಅಂತಂದ್ರೆ ವಾಟ್ ಇಸ್ ದ ಯೂಸ್ ಆಫ್ ದಟ್ ಪ್ರಾಡಕ್ಟ್ ಪ್ರಾಡಕ್ಟ್ ಮಾರ್ಕೆಟ್ ಆಗಿ ಇದ್ದಾದ್ರೆ ಏನ್ ಪ್ರಯೋಜನ ಸುಮ್ಮನೆ ವೇಸ್ಟ್ ರೀ ಅದು ಶೋಕೇಸ್ ನಾಗ ಎಸ್ ಅನ್ನ ಸೊ ಲೈಕ್ ಇಫ್ ದೇ ಯೂಶಲಿ ದ ಬಿಸ್ನೆಸ್ ವಿಲ್ ಬಿ ಏಮಿಂಗ್ ಟು ಕ್ರಿಯೇಟ್ ಅನ್ ನ್ಯೂ ಕಸ್ಟಮರ್ಸ್ ನ್ಯೂ ಕಸ್ಟಮರ್ಸ್ ನ ಕ್ರಿಯೇಟ್ ಮಾಡ್ಬೇಕು ಇರೋ ಕಸ್ಟಮರ್ ನ ಉಳಿಸ್ಕೋಬೇಕಂತಾನೆ ಬಿಸ್ನೆಸ್ ಸ್ಟ್ರಗಲ್ ಮಾಡ್ತಿರ್ತದೆ ಎಸ್ ಅನ್ನ ಇಫ್ ಯಾವಾಗ ಆಗುತ್ತೆ ಅಂತಂದ್ರೆ ಇಫ್ ದೇ ಆರ್ ಪ್ರೊಡ್ಯೂಸಿಂಗ್ ದ
good quality of product. Yes or no? If the business wanted to create a new customer, or if the business wanted to retain the existing customers, iro customer na uliskobeku, yosa customer na create maadbekantandre, it has to produce a quality of a product, and it has to render a quality of services. Okay, services na like na we can service. For example, now teach maadabekantandre. It is a kind of a services, yes or no? So these services you mutak agudilli, but you can feel, okay, madam chalo helatalu, eh madam yen boring class appa yen heltaru akige tilliyodilla, ondon sali agnesum gapchupa nindbirtaru yen helbekam gothe agudilla, yes or no? So if you are satisfied with my teaching, or if you are satisfied with a college aliro teachers this is an explanation irbodu, if you are satisfied with a college environment, so even you will suggest for anana other students to join the college, yes anna, ee college join aagti anta helthirthira, yes anna. So ee neeve satisfied aagilla, neeve bore aagira, yavaga 3 varsh degree mugitadappa anta neeve kaikondiddandre, you people will suggest to some other student for joining this college, you suggest maartire ee college join aagte anta, no, yes anna. So if you like if any company wanted to retain the customer, or if wanted to create a new customers, it has to produce a quality of product and the quality of services. One on the other order that you know, like data, one on company, one on the mobile data yes to slow it down, like ega Jio de tovadu, ega there are many subscriber of Jio phones, yes and Jio adu ಬಹಳಷ್ಟು ಜನ ಸಬ್ಸ್ಕ್ರೈಬರ್ ಆಗ್ಬಿಟ್ಟಾರೆ. ಸೊ ಅದ್ರ ಸಂಬಂಧ ಜಿಯೋ ಇಂಟರ್ನೆಟ್ ಬಹಳ ಸ್ಲೋ ಇರ್ತದಲ್ರಿ, ಲೋಡಿಂಗ್ ಬಹಳ ಸ್ಲೋ ಆಗ್ತಿರ್ತದೆ. ಸೊ ಓನ್ಲಿ ದೇ ಆರ್ ಲೈಕ್ ಅ ಫ್ಯೂ ಆರ್ ಲೈಕ್ ಬಿಕಾಸ್ ಆಫ್ ದಟ್ ಇಶ್ಯೂ ದೇ ಆರ್ ಶಿಫ್ಟಿಂಗ್ ಟು ಸಮ್ ಅದರ್ ನೆಟ್ವರ್ಕ್, ಎಸ್ ಅನ್ನ. ಒಂದೊಂದು ನೆಟ್ವರ್ಕ್ ಬಹಳ ಸ್ಪೀಡ್ ಇರ್ತಾವ್ರಿ, ಎಸ್ ಅನ್ನ. ಒಂದೊಂದು ನೆಟ್ವರ್ಕ್ ಬಹಳ ಕಡಿಮೆ, ಬಿ ಎಸ್ ಎನ್ ಎಲ್ ಅದು ನೆಟ್ವರ್ಕ್ ಎಷ್ಟು ಕಡಿಮೆ ರೀ, ಅದ್ರದ್ದು ಸಿಗೋದೇ ಇಲ್ರಿ ನನಗೆ. ಲೈಕ್ ಬಿ ಎಸ್ ಎನ್ ಎಲ್ ನೆಟ್ವರ್ಕ್ ಯೂಸರ್ಸೇ ಬಹಳಷ್ಟು ಕಡಿಮೆ ಆಗ್ಬಿಟ್ಟಾರೆ, ಹಾರ್ಡ್ಲಿ 100 ಒಂದು 4-5 ಜನ ಸಿಗೋದು ಕಷ್ಟ ಆಗ್ಬಿಟ್ಟದೆ, ಎಸ್ ಅನ್ನ. ಸೊ ಇಫ್ ದೇ ಆರ್ ಪ್ರೊವೈಡಿಂಗ್ ಅ ಕ್ವಾಲಿಟಿ ಆಫ್ ಸರ್ವಿಸಸ್, ಈಗ ಯಾವುದೋ ಒಂದು ನೆಟ್ವರ್ಕ್ ಸ್ಪೀಡ್ ಅದ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಏರ್ಟೆಲ್ ಇಸ್ ಓಕೆ, ಎಸ್ ಅನ್ನ, ಏರ್ಟೆಲ್ ಚಲೋ ಅದ ರೀ. ಸೊ ಏರ್ಟೆಲ್ದು ಈಗ ಏರ್ಟೆಲ್ದು ಬಹಳ ಹೆವಿ ಸ್ಪೀಡ್ ಸರ್ವಿಸಸ್ ಕೊಡಾಕಿತ್ತಂದ್ರೆ ಎವ್ರಿ ಬನ್ ವಿಲ್ ಸ್ವಿಚ್ ಟು ಏರ್ಟೆಲ್ ನೆಟ್ವರ್ಕ್, ಎಸ್ ಅನ್ನ, ಎಲ್ಲರೂ ಏರ್ಟೆಲ್ ನೆಟ್ವರ್ಕ್ಗೆ ಸ್ವಿಚ್ ಆಗಿರ್ತಾರೆ. ಈಗ ಜಿಯೋನ ಮೊದಲು ಬಹಳ ಸ್ಪೀಡ್ ಇತ್ತು ರೀ, ಬಟ್ ಸಬ್ಸ್ಕ್ರೈಬರ್ ಬಹಳ ಆದಂಗ ಅದ್ರದ್ದೇನಾಗತ್ತೆ, ಅದ್ರದ್ದು ನೆಟ್ವರ್ಕ್ ಸ್ಲೋ ಆಗ್ಕೊಂತ ಹೊಂಟದ್ದು. So if any business wanted to retain the customer, if any wanted to business to create the customer, it has to produce on a good quality of product and the services. And the next one is fair return to investors, a good return to the investors. The like the investors will invest in the business na invest maadirtare, or you know on time aagi interest na kododrind enagtadre, they will be happy, yes anna, avaru happy aagtare. ಆಮೇಲೆ ಲೈಕ್ ಇವನ್ ದೇ ವಿಲ್ ಗೆಟ್ ಅ ಬಿಲೀವ್ ದಟ್ ಹಾ ನನ್ ದುಡ್ಡು ಸೇಫ್ ಆಗದ, ಅವ್ರಿಗೆ ಆನ್ ಟೈಮ್ ರಿಟರ್ನ್ ಹೊಂತಂತಂದ್ರೆ, ಇಫ್ ದೇ ಆರ್ ಗೆಟಿಂಗ್ ಆನ್ ಟೈಮ್ ಇಂಟ್ರೆಸ್ಟ್ ಆನ್ ದಟ್ ಇನ್ವೆಸ್ಟ್ಮೆಂಟ್, ಆನ್ ಟೈಮ್ ಅವ್ರಿಗೆ ರಿಟರ್ನ್ ಪ್ರಾಪರ್ ಟೈಮಿಗೆ ಸಿಗತ್ತಂತಂದ್ರೆ, ದೇ ವಿಲ್ ಬಿ ಹ್ಯಾಪಿ, ಎಸ್ ಅನ್ನ, ಅವರು ಖುಷಿಯಾಗಿರ್ತಾರೆ. ಇವನ್ ದೇ ವಿಲ್ ಗೆಟ್ ಅನ್ ಅ ಬಿಲೀವ್ ದಟ್ ಓಕೆ ಸೊ ಮೈ ಅಮೌಂಟ್ ಇಸ್ ಸೇಫರ್, ಎಸ್ ಅನ್ನ. ಅಂಡ್ ಇವನ್ ದೇ ವಿಲ್ ಸಜೆಸ್ಟ್ ಟು ದಿ ಅದರ್ ಇನ್ವೆಸ್ಟರ್ ಟು ಇನ್ವೆಸ್ಟ್ ಇನ್ ದಟ್ ಕಂಪನಿ, ಅವರು ಬೇರೆದವ್ರಿಗೆ ಸಜೆಸ್ಟ್ ಮಾಡ್ತಾರೆ, ಹಾ ಈ ಕಂಪ್ನಿದಾಗ ಗುಡ್ ರಿಟರ್ನ್ಸ್ ಕೊಡ್ತಿರ್ತಾರೆ, ಓಕೆ ಯು ಕ್ಯಾನ್ ಇನ್ವೆಸ್ಟ್ ಇನ್ ದಿಸ್ ಕಂಪನಿ. ಆಮೇಲೆ ಇವನ್ ಯುವರ್ ಮನಿ ಆಲ್ಸೋ ವಿಲ್ ಬಿ ಸೇಫರ್ ಇಫ್ ಯು ಇನ್ವೆಸ್ಟ್ ಇನ್ ದಿಸ್ ಕಂಪನಿ. ಈ ಕಂಪ್ನಿದಾಗ ಇನ್ವೆಸ್ಟ್ ಮಾಡಿದೆ ಅಂದ್ರೆ ನಿಮ್ ರೊಕ್ಕನೂ ಸೇಫ್ ಇರ್ತದೆ, ಅಂಡ್ ದೇ ಆರ್ ಗಿವಿಂಗ್ ಅನ್ ಅ ಗುಡ್ ರಿಟರ್ನ್ ಆನ್ ಯುವರ್ ಇನ್ವೆಸ್ಟ್ಮೆಂಟ್. ಈ ಶೇರ್ಸ್ ಅದು ಪರ್ಚೇಸ್ ಮಾಡಿರ್ತಾರೆ ನೋಡ್ರಿ, ಆಸ್ ಅ ಕಾಮನ್ ಸ್ಟೂಡೆಂಟ್ ಯು ವಿಲ್ ಬಿ ನೋಯಿಂಗ್ ದ ಶೇರ್ಸ್ ಅಂದ್ರೆ ಏನು ಅಂತ ಹೇಳಿ. ಶೇರ್ಸ್ ಇಟ್ ಇಸ್ ಅನ್ ಯೂನಿಟ್ ಆಫ್ ಅನ್ ಕ್ಯಾಪಿಟಲ್, ಅ ಸ್ಮಾಲ್ ಯೂನಿಟ್ ಆಫ್ ಅನ್ ಕ್ಯಾಪಿಟಲ್ ವಿಚ್ ಇಸ್ ಡಿಸ್ಟ್ರಿಬ್ಯೂಟೆಡ್ ಅಮಂಗ್ ದಿ ಶೇರ್ ಹೋಲ್ಡರ್ಸ್, ಎಸ್ ಅನ್ನ. ಶೇರ್ ಸಬ್ಸ್ಕ್ರಿಪ್ಷನ್ ಅದು ಶೇರ್ ಪರ್ಚೇಸ್ ಮಾಡೋದ್ರಿ, ಫೇಸ್ ವ್ಯಾಲ್ಯೂ ಆಫ್ ಅನ್ ಶೇರ್ಸ್. ಸೊ ಈಗ ನಾ ಯಾವ್ದೊಂದು ಕಂಪ್ನಿದು ಇನ್ಫೋಸಿಸ್ ಕಂಪ್ನಿದು ಶೇರ್ಸ್ ಪರ್ಚೇಸ್ ಮಾಡಿದ್ದೆ ಅಂತಂದ್ರೆ, ಸೊ ಆನ್ ದಟ್ ಶೇರ್ಸ್ ದೇ ವಿಲ್ ಗಿವ್ ಮೀ ಅ ಡಿವಿಡೆಂಟ್, ಎಸ್ ಅನ್ನ. ಸೊ ಡಿವಿಡೆಂಟ್ ಇಟ್ ಇಸ್ ನಥಿಂಗ್ ಬಟ್ ಅನ್ ಪ್ರಾಫಿಟ್ ಅಪ್ ಅನ್ ಕಂಪನಿ, ಎಸ್ ಅನ್ನ. ಡಿವಿಡೆಂಟ್ ಅಂತಂದ್ರೆ ಕಂಪ್ನಿದು ಪ್ರಾಫಿಟ್ ರೀ. ಸೊ ಕಂಪ್ನಿ ಎಷ್ಟು ಪ್ರಾಫಿಟ್ ಮಾಡ್ಕೊಳ್ತದ ಅನ್ನೋದು, ಅದನ್ನ ಲೈಕ್ ಆಫ್ಟರ್ ಪೇಯಿಂಗ್ ಆಲ್ ಇಟ್ಸ್ ಎಕ್ಸ್ಪೆನ್ಸಸ್ ನೆಲ್ಲ ಪೇ ಮಾಡಿ ಉಳಿದ ಪ್ರಾಫಿಟ್ ಅನ್ನ ದೇ ವಿಲ್ ಡಿಸ್ಟ್ರಿಬ್ಯೂಟ್ ಇನ್ ದ ಫಾರ್ಮ್ ಆಫ್ ಅನ್ ಡಿವಿಡೆಂಟ್. ಮತ್ತೆ ಶೇರ್ ಹೋಲ್ಡರ್ಸ್ ನ ಮತ್ತೆ ಇಕ್ವಿಟಿ ಶೇರ್ಸ್ ಡಿಫ್ರೆಂಟ್ ಶೇರ್ ಹೋಲ್ಡರ್ಸ್ ಎಲ್ಲ ಬಹಳ ಜನ ಬರ್ತಾರೆ, ಅದೇನು ಬೇಕಾಗಿಲ್ಲ ನಮಗೆ. ಸೊ ರಿಟರ್ನ್ ಆನ್ ದಿ ಅವರ್ ಇನ್ವೆಸ್ಟ್ಮೆಂಟ್, ಅವರ್ ಇಟ್ ಮೇ ಬಿ ಆನ್ ಅವರ್ ಶೇರ್ಸ್. ಸೊ ಶೇರ್ಸ್ ಮೇಲೆ ಡಿವಿಡೆಂಟ್ ಅಂತ ಹೇಳಿ ಕೊಡ್ತಿರ್ತಾರೆ. So the next one is services to the society. So
So, as we are telling from beginning, all this in the health paradigm. So, the business aim should not only be profit maximization aspect, but it has to render certain services to the society. Society ke service render maadbeku. As if business survive aagbekanta andre market nanga ಮೊದಲಲ್ಲಿ ಸೊಸೈಟಿ ಪ್ರಾಪರ್ ಆಗಿರ್ಬೇಕು. ಎಸ್ ಅನ್ನ ಸೊಸೈಟಿ ಪ್ರಾಪರ್ ಆಗಿತ್ತಂತ ಮಾತ್ರ ಬಿಸ್ನೆಸ್ ಇರ್ತದೆ. ಈಗ ಸೊಸೈಟಿನೇ ಚಲೋ ಇಲ್ಲ, ಸೊಸೈಟಿನೇ ಮುಳುಗೋತರ ಆಗತ್ತ ಅಂದ್ಮೇಲೆ ವಾಟ್ ಇಸ್ ದ ಯೂಸ್ ಆಫ್ ಬಿಸ್ನೆಸ್? ಎಸ್ ಅನ್ನ ಈಗ ಕಸ್ಟಮರ್ಸ್ ಇದ್ದಾಗಲೇ ಅಲ್ಲೊಂದು ಬಿಸ್ನೆಸ್ ಇರ್ತದೆ. ಕಸ್ಟಮರ್ಸ್ ಇದ್ದಾಗ ಅಲ್ಲೊಂದು ಮಾರ್ಕೆಟ್ ಒಂದು ಪ್ರಾಡಕ್ಟ್ಗೆ ವ್ಯಾಲ್ಯೂ ಇರ್ತದೆ. ಈಗ ಕಸ್ಟಮರ್ ಪರ್ಚೇಸ್ ಮಾಡೋರೇ ಇಲ್ಲ ಅಂತಂದ್ಮೇಲೆ ಪ್ರಾಡಕ್ಟ್ನ ಲಾಂಚ್ ಮಾಡಿ ಏನು ಪ್ರಯೋಜನ ಇರುತ್ತೆ? ಎಸ್ ಅನ್ನ ಸೊ ದ ಬಿಸ್ನೆಸ್ ಇಫ್ ವಾಂಟೆಡ್ ಟು ಮೇಕ್ ಅನ್ ಅ ಪ್ರಾಫಿಟ್ the society can help matters. It has to show some a concern to the society. Society concern towards basically. The concern it may be the like a employment generation irbodu. Yes or no? Employment generation irbodu. And like environmental protections, environment protection model irbodu. And like that one I said rural areas nala development madodu. Yes or no? Many problems are arise in the rural areas. ರೂರಲ್ ಏರಿಯಾಸ್ನಾಗ ಬಹಳಷ್ಟು ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತಾರೆ. ಸೊ ರೂರಲ್ ಏರಿಯಾಸ್ನ ಡೆವಲಪ್ಮೆಂಟ್ ಮಾಡೋದು, ಡೆವಲಪಿಂಗ್ ದಿ ರೂರಲ್ ಏರಿಯಾಸ್. ಎಸ್ ಅನ್ನು ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡೋದು, ರೋಡ್ ಫೆಸಿಲಿಟೀಸ್ ಕೊಡೋದು, ಆಮೇಲೆ ಅಲ್ಲಿ ಎಜುಕೇಷನ್ ಅದು ಪ್ರಾಪರ್ ಆಗಿರೋದಿಲ್ಲ. ಅಲ್ಲಿ ಮೇನ್ಲಿ ಕಾನ್ಸಂಟ್ರೇಟಿಂಗ್ ಆನ್ ದಿ ರೂರಲ್ ಏರಿಯಾಸ್. ಸೊ ದ ಬಿಸ್ನೆಸ್ ಏಮ್ ಶುಡ್ ನಾಟ್ ಓನ್ಲಿ ದಿ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್, ಇಟ್ ಹ್ಯಾಸ್ ಸೊ ಹ್ಯಾವ್ ಟು ಶೋ ಸರ್ಟನ್ ಕನ್ಸರ್ನ್ಸ್ ಟುವರ್ಡ್ಸ್ ದಿ ಸೊಸೈಟಿ. ಅಂಡ್ ದ ನೆಕ್ಸ್ಟ್ ಒನ್ ಇಸ್ ಅನ್ ಅ ಗುಡ್ ಕಾರ್ಪೊರೇಟ್ ಸಿಟಿಸನ್ಶಿಪ್. A good corporate citizenship means the business will become a good citizen when it performs its responsibility. A business, a corporate will become a good citizenship when it performs its responsibility. Then responsibility na clear a perform maadaga matra he will become a good citizen. Yes, when you people will become a good students to a teacher, you have a good students actually. When you people will become a good students to a teacher, when you perform the like a work, when you do the work on time, madam yen heltaru id helaru Saturday holgade assignment submit maadri ante erade concept ada. Ho okay madam helaru Saturday onashalli assignment submit maadbeku. Ho assignment submit maadodu. So when we ask the questions, kelidaga ಕರೆಕ್ಟ್ ಅಂತಲ್ರಿ, ಇಫ್ ಯು ಮೇಕ್ ಅನ್ ಅಟೆಂಪ್ಟ್, ಅಟೆಂಪ್ಟ್ ಮಾಡಿದ್ರೆ ಸಾಕಲ್ರಿ, ಓಕೆ ಅಟ್ ಲೀಸ್ಟ್ ಅಟೆಂಪ್ಟ್ಗಾದ ಮೇಡಮ್ ಖುಷಿಯಾಗಿರ್ತಾಳ್ರಿ. ಎಸ್ ಅನ್ನು ಸೊ ಲೈಕ್ ಇಫ್ ಅ ಬಿಸ್ನೆಸ್ ವಾಂಟೆಡ್ ಟು ಬಿಕಮ್ ಅನ್ ಅ ಗುಡ್ ಸಿಟಿಸನ್, ಇಟ್ ಹ್ಯಾಸ್ ಟು ಪರ್ಫಾರ್ಮ್ ಅನ್ ಇಟ್ಸ್ ರೆಸ್ಪಾನ್ಸಿಬಿಲಿಟಿ. ಅದು ರೆಸ್ಪಾನ್ಸಿಬಿಲಿಟಿನ ಪರ್ಫಾರ್ಮ್ ಮಾಡ್ಬೇಕಂದ್ರೆ ವಾಟ್ ಆರ್ ದಿ ರೆಸ್ಪಾನ್ಸಿಬಿಲಿಟಿ ಆಫ್ ಅನ್ ಬಿಸ್ನೆಸ್? ಬಿಸ್ನೆಸ್ ಏನೇನು ರೆಸ್ಪಾನ್ಸಿಬಿಲಿಟಿ ಇರ್ತಾವ್ರಿ? ಲೈಕ್ ಆನ್ ಟೈಮ್ ಟ್ಯಾಕ್ಸ್ ಪೇ ಮಾಡಿದ್ರಿ, ಆನ್ ಟೈಮ್ ಪೇಮೆಂಟ್ ಆಫ್ ಅ ಟ್ಯಾಕ್ಸ್ ಟು ಅ ಗೌರ್ಮೆಂಟ್, ಗೌರ್ಮೆಂಟ್ಗೆ ಆನ್ ಟೈಮ್ ಟ್ಯಾಕ್ಸ್ ಪೇ ಮಾಡಿದ್ರಿ. ಆಮೇಲೆ ಲೈಕ್ ಸೊಸೈಟಿ ಶೋಯಿಂಗ್ ದಿ ಕನ್ಸರ್ನ್ಸ್ ಟುವರ್ಡ್ಸ್ ದಿ ಸೊಸೈಟಿ, ಸೊಸೈಟಿ ಕನ್ಸರ್ನ್ ತೋರಿಸಿದ್ರಿ. ಆಮೇಲೆ ಗುಡ್ ಕ್ವಾಲಿಟಿ ಆಫ್ ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡೋದು, ಆಮೇಲೆ ಸೆಲ್ಲಿಂಗ್ ಅಟೆನ್ ಲೋವರ್ ಪ್ರೈಸಸ್, ಕಡಿಮೆ ಪ್ರೈಸಸ್ ಅಲ್ಲಿ ಮಾಡೋದ್ರಿ. ಓಕೆ, ಕಡಿಮೆ ಅಂದ್ರೆ ಪೂರ್ತಿ ಅವ್ರ ಲಾಸ್ ಆಗಿ ಪ್ರಾಡಕ್ಟ್ನ ಸೆಲ್ ಮಾಡೋಂತ ಯಾರು ಹೇಳೋದಿಲ್ಲರಿ. ಬಿಸ್ನೆಸ್ ನಾ ಲಾಸ್ನಾಗ ಇದ್ದು ಪ್ರಾಡಕ್ಟ್ನ ಕಡಿಮೆ ಪ್ರೈಸ್ ಸೆಲ್ ಮಾಡಂತ ಏನು ಹೇಳೋದಿಲ್ಲರಿ. ಈಗ ಒಂದು 20 ರೂಪಾಯಿ ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ 20 ರೂಪಾಯಿ, ಒಂದು 10 ರೂಪಾಯಿ ಆಗಿದೆ ಅನ್ಕೊಂಡ್ರೆ ಎಲ್ಲ ಕಾಸ್ಟ್ ಎಲ್ಲ ಇನ್ಕರ್ ಆಗಿ ಅದು ಮಾರ್ಕೆಟ್ನ ಬಂದು ಕಸ್ಟಮರ್ ಕೈ ಸೇರಷ್ಟಕ್ಕೆ ಒಂದು 10 ರೂಪಾಯಿ ಆಗೈತೆ ಅನ್ಕೊಂಡ್ರೆ, ಎಲ್ಲ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಆಗಿ 10 ರೂಪಾಯಿ ಆಗೈತೆ ಅನ್ಕೊಂಡ್ರೆ. ಸೊ ಆ 10 ರೂಪಾಯಿ ಪ್ರಾಡಕ್ಟ್ನ ಇಫ್ ದೇ ಆರ್ ಸೆಲ್ಲಿಂಗ್ ಫಾರ್ 12 rupees ಆರ್ 15 rupees, ಇಟ್ ಇಸ್ ಅ ರೀಸನಬಲ್ ಪ್ರೈಸ್. ಓಕೆ, 12 rupees ಇಲ್ಲ 15 rupees ಬಹಳ ಪಾಡ, 20 rupees ಸೇರ್ಮ ಡಬಲ್ ಪ್ರೈಸ್. ಓಕೆ, 20 rupees ನೀನು ಪ್ರಾಫಿಟ್, 20 rupees ಇಟ್ಟು ಸೆಲ್ ಮಾಡತ್ತಿದ್ದ 10 rupees ಪ್ರಾಫಿಟ್ ಅಂತ ಅನ್ಕೊಳ್ಳೋಣ. ಅದು ಬಿಟ್ಟು ನೀನು 100 rupees ಆ ಪ್ರಾಡಕ್ಟ್ನ ಸೆಲ್ ಮಾಡತ್ತಿದ್ದಂದ್ರೆ ಇಟ್ ಇಸ್ ಅನ್ ಲೈಕ್ ಅದು ಮಾರಲ್ ರೀ, ಅದು ಇಟ್ ಇಸ್ ಅನ್ ಮಾರಲ್ ಆಫ್ ಅನ್ ಬಿಸ್ನೆಸ್. ಎಸ್ ಅನ್ನು ಸೊ ಇಫ್ ಎನಿ ಬಿಸ್ನೆಸ್ ಇಟ್ ವಾಂಟೆಡ್ ಟು ಬಿ ಅನ್ ಅ ಗುಡ್ corporate citizen, it has to follow or it has to like a performance responsibility. Other the responsibility na performance madbeku, responsibility na fulfill madbeku. Yenge antandre tax na on time payment madagirbodu, illandre employees ge like employees ge correct wages salary kodabagirbodu, avarge certain fulfilling the employees like our ANN facilities employee fulfillment of the employees requirements, employees ANN requirements ekkanna adna fulfill
ಪೀಪಲ್ ಮಾಡೋದಾಗಿರ್ಬೋದು, ಇಲ್ಲಾಂದ್ರೆ ಶೋಯಿಂಗ್ ಕನ್ಸರ್ನ್ಸ್ ಟುವರ್ಡ್ಸ್ ದಿ ಸೊಸೈಟಿ ಆಗಿರ್ಬೋದು, ಆಮೇಲೆ ಸೆಲ್ಲಿಂಗ್ ದ ಕ್ವಾಲಿಟಿ ಆಫ್ ಪ್ರಾಡಕ್ಟ್ ಟು ಅ ಕಸ್ಟಮರ್ಸ್, ಕಸ್ಟಮರ್ಸ್ಗೆ ಕ್ವಾಲಿಟಿ ಪ್ರಾಡಕ್ಟ್ ಸೆಲ್ ಮಾಡೋದಾಗಿರ್ಬೋದು, ಎಂಪ್ಲಾಯೀಸ್ಗೆ ಫುಲ್ಫಿಲ್ಲಿಂಗ್ ದೇರ್ ರಿಕ್ವೈರ್ಮೆಂಟ್ಸ್ ಇರ್ಬೋದು, ಶೋಯಿಂಗ್ ಟು ಕನ್ಸರ್ನ್ಸ್ ಟುವರ್ಡ್ಸ್ ದಿ ಸೊಸೈಟಿ, ಈ ತರ ಎಲ್ಲ ಅದು ಕಂಪ್ನಿಗೆ ಆದಂತಹ ರೆಸ್ಪಾನ್ಸಿಬಿಲಿಟೀಸ್ ಇರ್ತವೆ, ಅವನ್ನೆಲ್ಲ ಫುಲ್ಫಿಲ್ ಮಾಡಿದ್ರೆ ಆಬ್ವಿಯಸ್ಲಿ ದ ಕಂಪ್ನಿ ವಿಲ್ ಬಿಕಮ್ ಅವರ ದ ಬಿಸ್ನೆಸ್ ವಿಲ್ ಬಿಕಮ್ ಅನ್ ಅ ಗುಡ್ ಕಾರ್ಪೊರೇಟ್ ಸಿಟಿಸನ್ಶಿಪ್. ಅತಂತನ್ನ ರೆಸ್ಪಾನ್ಸಿಬಿಲಿಟಿನ ಫುಲ್ಫಿಲ್ ಮಾಡ್ಬಿಟ್ಟೆ ಅಂದ್ರೆ ಆಬ್ವಿಯಸ್ಲಿ ಇಟ್ ವಿಲ್ ಬಿಕಮ್ ಅನ್ ಅ ಗುಡ್ ಕಾರ್ಪೊರೇಟ್ ಸಿಟಿಸನ್ಶಿಪ್. ಅದ್ರ ರೆಸ್ಪಾನ್ಸಿಬಿಲಿಟಿ ಏನೇನಿರ್ತಾವ್ರಿ, ಆನ್ ಟೈಮ್ ಟ್ಯಾಕ್ಸ್ ಪೇಮೆಂಟ್ ಮಾಡೋದೇ ಆಗಿರ್ಬೋದು, ಇಲ್ಲ ಕಸ್ಟಮರ್ಸ್ ಗೆ ಕ್ವಾಲಿಟಿ ಪ್ರಾಡಕ್ಟ್ ನ ಸೆಲ್ ಮಾಡೋದಾಗಿರ್ಬೋದು, ಇಲ್ಲ ಟು ಶೋಯಿಂಗ್ ದಿ ಕನ್ಸರ್ನ್ಸ್ ಟುವರ್ಡ್ಸ್ ದಿ ಸೊಸೈಟಿ ಆಗಿರ್ಬೋದು, ಇಲ್ಲ ಅಂತಂದ್ರೆ ಲೈಕ್ ಸೆಲ್ಲಿಂಗ್ ದ ಕ್ವಾಲಿಟಿ ಆಫ್ ಅನ್ ಪ್ರಾಡಕ್ಟ್, ಕ್ವಾಲಿಟಿ ಆಫ್ ಪ್ರಾಡಕ್ಟ್ ವಿತ್ ಅನ್ ರೀಸನಬಲ್ ಪ್ರೈಸಸ್, ಇದೆಲ್ಲ ಮಾಡೋದ್ರಿಂದ ಆಬ್ವಿಯಸ್ಲಿ ದ ಬಿಸ್ನೆಸ್ ವಿಲ್ ಬಿಕಮ್ ಅನ್ ಅ ಗುಡ್ ಕಾರ್ಪೊರೇಟ್ ಸಿಟಿಸನ್ಶಿಪ್. ಓಕೆ, ಐ ಹೋಪ್ ಸೊ ಎವ್ರಿ ಒನ್ ಇಸ್ ಕ್ಲಿಯರ್ ವಿತ್ ಅನ್ ಆಬ್ಜೆಕ್ಟಿವ್ ಆಫ್ ಬಿಸ್ನೆಸ್. ಆಬ್ಜೆಕ್ಟಿವ್ ಆಫ್ ಬಿಸ್ನೆಸ್ ಎಲ್ಲ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಇಸ್ ಅನ್ ಬೇಸಿಕ್ ಆರ್ ಅ ಮೇನ್ ಆಬ್ಜೆಕ್ಟ್ ಆಫ್ ಅನ್ ಬಿಸ್ನೆಸ್ ಗ್ರೋತ್. ಓಕೆ, ಇಫ್ ಯು ವಾಂಟ್ ಟು ಗ್ರೋ ಇಟ್ ಹ್ಯಾಸ್ ಟು ಡೈವರ್ಸಿಫೈ ಇಟ್ಸ್ ಆಕ್ಟಿವಿಟೀಸ್ ಅಂಡ್ ದಿ ಇನೋವೇಷನ್ಸ್. ಇನೋವೇಷನ್ ಮೀನ್ಸ್ ಬ್ರಿಂಗಿಂಗ್ ದಿ ಇನೋವೇಷನ್ ಚೇಂಜಸ್ ಇನ್ ದಿ ಪ್ರಾಡಕ್ಟ್ ಅಂಡ್ ಇಟ್ ಮೇ ಬಿ ಇನ್ ದಿ ಅಡ್ವರ್ಟೈಸ್ಮೆಂಟ್. ಎಂಪ್ಲಾಯಿ ಸ್ಯಾಟಿಸ್ಫ್ಯಾಕ್ಷನ್ಸ್, ಸ್ಯಾಟಿಸ್ಫೈಯಿಂಗ್ ದಿ ಎಂಪ್ಲಾಯಿ ಬೈ ಫುಲ್ಫಿಲಿಂಗ್ ದೇರ್ ರಿಕ್ವೈರ್ಮೆಂಟ್ಸ್ ಅಂಡ್ ದಿ ಕ್ವಾಲಿಟಿ ಆಫ್ ಪ್ರಾಡಕ್ಟ್. ಎಸ್ ಅನ್, ಕ್ವಾಲಿಟಿ ಆಫ್ ಪ್ರಾಡಕ್ಟ್ ನ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಸೊ ಕಸ್ಟಮರು ರಿಟೈನ್ ಕಸ್ಟಮರು ಕ್ರಿಯೇಟ್ ಆಗ್ತಾರೆ, ಹಳೆ ಕಸ್ಟಮರ್ನು ಉಳಿಸ್ಕೋಬೋದ್ರಿ. ಅಂಡ್ ಫೇರ್ ರಿಟರ್ನ್ ಟು ದಿ ಇನ್ವೆಸ್ಟರ್, ಗಿವಿಂಗ್ ದನ ಲೈಕ್ ರೆಗ್ಯುಲರ್ ರಿಟರ್ನ್ಸ್ ಟು ದಿ ಇನ್ವೆಸ್ಟರ್ಸ್ ಅಂಡ್ ಸರ್ವಿಸಸ್ ಟು ದಿ ಸೊಸೈಟಿ. ಬರೀ ಪ್ರಾಫಿಟ್ ಅಷ್ಟೇ ಮಾಡ್ಕೊಳ್ಳೋದಲ್ಲ, ಇಟ್ ಹ್ಯಾಸ್ ಬಿಸ್ನೆಸ್ ಆಲ್ಸೋ ಹ್ಯಾಸ್ ಟು ರೆಂಡರ್ ದಿ ಸರ್ಟನ್ ಸರ್ವಿಸಸ್ ಟು ದಿ ಸೊಸೈಟಿ ಅಂಡ್ ಗುಡ್ ಕಾರ್ಪೊರೇಟ್ ಸಿಟಿಸನ್ಶಿಪ್. ಇಟ್ ವಾಂಟ್ ಟು ಬಿ ಅ ಗುಡ್ ಕಾರ್ಪೊರೇಟ್ ಸಿಟಿಸನ್ಶಿಪ್ ಎನಿ ಬಿಸ್ನೆಸ್, ಇಟ್ ಹ್ಯಾಸ್ ಟು ಫುಲ್ಫಿಲ್ ಇಟ್ಸ್ ರೆಸ್ಪಾನ್ಸಿಬಿಲಿಟೀಸ್. ಓಕೆ, ಸೊ ದೀಸ್ ಆರ್ ದಿ ಆಬ್ಜೆಕ್ಟಿವ್ಸ್ ಆಫ್ ಬಿಸ್ನೆಸ್. ಸೊ ಇವೆಲ್ಲ ಬಿಸ್ನೆಸ್ ಆಬ್ಜೆಕ್ಟಿವ್ಸ್ ಅದಾವ್ರಿ. ಸೊ ಐ ಹೋಪ್ ಸೊ ಎವ್ರಿ ಒನ್ ಇಸ್ ಕ್ಲಿಯರ್ ವಿತ್ ಅನ್ ಆಬ್ಜೆಕ್ಟಿವ್ ಆಫ್ ಬಿಸ್ನೆಸ್, ಎಲ್ಲರಿಗೂ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಸೊ ಪ್ಲೀಸ್ ದಿ ಪ್ಲೀಸ್ ರೈಸ್ ದಿ ಹ್ಯಾಂಡ್ ಇಫ್ ಯು ಆರ್ ಕ್ಲಿಯರ್ ವಿತ್ ಅನ್ ಆಬ್ಜೆಕ್ಟಿವ್ಸ್. ಆಬ್ಜೆಕ್ಟಿವ್ ಕ್ಲಿಯರ್ ಆಗಿದ್ದು ಅಂತಂದ್ರೆ ಸೊ ಪ್ಲೀಸ್ ರೈಸ್ ದಿ ಹ್ಯಾಂಡ್ ಆರ್ ಇಫ್ ಯು ಆರ್ ಹ್ಯಾವಿಂಗ್ ಎನಿ ಡೌಟ್ಸ್ ಐ ಕ್ಯಾನ್ ಕ್ಲಾರಿಫೈ. ಸೊ ಇಲ್ಲ ಮೇಡಮ್ ಈ ಪಾಯಿಂಟ್ ಇನ್ನೊಂದ್ಸಲಿ ರಿಪೀಟ್ ಮಾಡ್ರಿ, ಆ ತರ ಏನಾದ್ರೂ ಅನ್ಸೋದಿತ್ತಂದ್ರೆ ಯು ಕ್ಯಾನ್ ಆಸ್ಕ್ ಮಿ. ಇಲ್ಲ ಮೇಡಮ್ ಇನ್ನೊಂದ್ಸಲಿ ಎಲ್ಲಾನು ಹೇಳ್ರಿ ಅಂತಂದ್ರೂ ನೋ ಆಬ್ಜೆಕ್ಷನ್ಸ್, ಐ ವಿಲ್ ರಿಪೀಟ್ ಇಟ್ ಒನ್ಸ್ ಅಗೇನ್. ಇಟ್ಸ್ ಕ್ಲಿಯರ್? ಓಕೆ, ಸೊ ಸ್ಟೂಡೆಂಟ್ಸ್ ಇನ್ನೊಂದು ಎರಡೇ ನಿಮಿಷ ಕ್ಲಾಸು ಹುಡ್ದದ್ರಿ. ಸೊ ಸೊ ವಿ ಹ್ಯಾವ್ ಕ್ಲಿಯರ್ಡ್, ಸೊ ಇಲ್ಲಿವರೆಗೂ ನಾವು ಏನೇನು ಕಂಪ್ಲೀಟ್ ಮಾಡಿದ್ರಿ, ಸೊ ಡೆಫಿನೇಷನ್, ಮೀನಿಂಗ್ ಆಫ್ ಬಿಸ್ನೆಸ್, ಎಸ್ ಅನ್ನೋ ಬಿಸ್ನೆಸ್ ಎನ್ವೈರ್ಮೆಂಟ್ ಅಂದ್ರೆ ಏನು, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಬಿಸ್ನೆಸ್ ಎನ್ವೈರ್ಮೆಂಟ್ ಅಂಡ್ ದಿ ಆಬ್ಜೆಕ್ಟಿವ್ಸ್ ಆಫ್ ಬಿಸ್ನೆಸ್, ಎಸ್ ಅನ್ನೋ. ಸೊ ದೀಸ್ ಆರ್ ದಿ ಕಾನ್ಸೆಪ್ಟ್ ವಿಚ್ ವಿ ಹ್ಯಾವ್ ಕ್ಲಿಯರ್ಡ್ ಸ್ಟಿಲ್. ನಾವು ಇಲ್ಲಿವರೆಗೂ ಇಷ್ಟು ಮಾಡಿವ್ರಿ, ನಾವು ಬಿಸ್ನೆಸ್ ಅಂದ್ರೆ ಏನು, ಬಿಸ್ನೆಸ್ ಎನ್ವೈರ್ಮೆಂಟ್ ಅಂದ್ರೆ ಏನು, ಆಬ್ಜೆಕ್ಟಿವ್ಸ್ ಅಂದ್ರೆ ಯಾವ್ಯಾವು ಅಂಡ್ ದಿ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಬಿಸ್ನೆಸ್ ಎನ್ವೈರ್ಮೆಂಟ್, ಎಸ್ ಅನ್ನೋ, ದ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಮಾಡರ್ನ್ ಬಿಸ್ನೆಸ್. ಸೊ ದೀಸ್ ಆರ್ ದಿ ಟಾಪಿಕ್ಸ್ ವಿ ಹ್ಯಾವ್ ಕವರ್ಡ್ ಸ್ಟಿಲ್. ನಾವು ಇಲ್ಲಿವರೆಗೂ ಇಷ್ಟೆಲ್ಲ ಕವರ್ ಮಾಡಿದೀವ್ರಿ. ಇನ್ ನೆಕ್ಸ್ಟ್ ಕ್ಲಾಸ್ನಾಗ ಬಂದ್ಬಿಟ್ಟು ವಿ ವಿಲ್ ಬಿ ಡಿಸ್ಕಸಿಂಗ್ ಅಬೌಟ್ ದಿ ಟೈಪ್ಸ್ ಆಫ್ ಬಿಸ್ನೆಸ್ ಎನ್ವೈರ್ಮೆಂಟ್. ಸೊ ಸ್ಟೂಡೆಂಟ್ಸ್, ಸೊ ಬಹಳ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅದ ರೀ ಟೈಪ್ಸ್ ಆಫ್ ಎನ್ವೈರ್ಮೆಂಟ್. ಸೊ ಓಕೆ, ವಿಲ್ ಟೆಲ್ ದಟ್ ಒನ್. ಸೊ ಟೈಪ್ಸ್ ಆಫ್ ಬಿಸ್ನೆಸ್ ಎನ್ವೈರ್ಮೆಂಟ್, ಇಟ್ಸ್ ಅ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್, ಬಹಳ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅದ ರೀ. ಎಕ್ಸಾಮ್ ಪರ್ಪಸ್ ಪರ್ಪಸ್ ಇಂದನೂ ಆಯ್ತು, ನಾಲೆಜ್ ಪರ್ಪಸ್ ಇಂದನೂ ಆಯ್ತು. ಸೊ ಡೋಂಟ್ ಮಿಸ್ ದಿ ಲೈಕ್ ನೆಕ್ಸ್ಟ್ ಕ್ಲಾಸಸ್ ಇನ್ ಚಾಲು ಆಗ್ತಾ ನೋಡ್ರಿ. ಸೊ ಅವ್ ಎಸ್ಪೆಷಲಿ ಟೈಪ್ಸ್ ಆಫ್ ಎನ್ವೈರ್ಮೆಂಟ್ ಹೇಳುವಾಗ ಡೋಂಟ್ ಮಿಸ್ ದಿ ಕ್ಲಾಸ್, ಕ್ಲಾಸ್ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸೊ ಯಾಕಂದ್ರೆ ಅದು ಬಹಳ ಇಂಪಾರ್ಟೆಂಟ್ ಅದ ರೀ. ಸೊ 5 marks ಆದ್ರೂ ಕೇಳ್ಬೋದು, ಇಲ್ಲ 15 marks ಆದ್ರೂ ಕೇಳ್ಬೋದು. ವಾಟ್ ಆರ್ ದಿ ಫ್ಯಾಕ್ಟರ್ಸ್ ಆಫ್ ಇಂಟರ್ನಲ್ ಎನ್ವೈರ್ಮೆಂಟ್ ಅಂದ್ರೆ ಏನು, ವಾಟ್ ಆರ್ ದಿ ಫ್ಯಾಕ್ಟರ್ಸ್ ಆಫ್ ಎಕ್ಸ್ಟರ್ನಲ್ ಎನ್ವೈರ್ಮೆಂಟ್, ವಾಟ್ ಇಸ್ ಮೀನ್ ಬೈ ಇಂಟರ್ನಲ್ ಎನ್ವೈರ್ಮೆಂಟ್. 2 marks ಕೇಳ್ಬೋದು, ವಾಟ್ ಇಸ್ ಮೀನ್ ಬೈ ಇಂಟರ್ನಲ್ ಎನ್ವೈರ್ಮೆಂಟ್ ಅಂತಂದ್ರೆ ಏನು, ವಾಟ್ ಇಸ್ ಮೀನ್ ಬೈ ಎಕ್ಸ್ಟರ್ನಲ್ ಎನ್ವೈರ್ಮೆಂಟ್ ಅಂದ್ರೆ ಏನು, ಲೈಕ್ ಸ್ಟೇಟ್ ಎನಿ ಲೈಕ್ ರೈಟ್ ಲೈಕ್ ವಾಟ್ ಆರ್ ದಿ ಟೈಪ್ಸ್ ಆಫ್ ಎನ್ವೈರ್ಮೆಂಟ್. ಓಕೆ, ಸೊ ವಾಟ್ ಆರ್ ದಿ ಫ್ಯಾಕ್ಟರ್ಸ್ ಆಫ್ ಇಂಟರ್ನಲ್ ಎನ್ವೈರ್ಮೆಂಟ್, ವಾಟ್ ಆರ್ ದಿ ಫ್ಯಾಕ್ಟರ್ಸ್ ಆಫ್ ಮೈಕ್ರೋ ಎನ್ವೈರ್ಮೆಂಟ್. ಸೊ ಭಾಳ ಅದು ಕಾನ್ಸೆಪ್ಟು ಇಂಟ್ರೆಸ್ಟಿಂಗ್ ಅದ ರೀ, ಸ್ವಲ್ಪ ಲೆಂತಿನೂ ಅದ ರೀ. ಸೊ ಎಲ್ಲ ಫ್ಯಾಕ್ಟರ್ಸ್ ಒಂದೊಂದು ಮೈಕ್ರೋ ಎನ್ವೈರ್ಮೆಂಟ್ ಆಗ ಒಂದು 7-8 ಫ್ಯಾಕ್ಟರ್ಸ್ ಬರ್ತಾವು, ಆಮೇಲೆ ಮ್ಯಾಕ್ರೋ ಎನ್ವೈರ್ಮೆಂಟ್ ಆಗ ಬಂದು ಒಂದು 7-8 ಫ್ಯಾಕ್ಟರ್ಸ್, ಇಂಟರ್ನಲ್ ಎನ್ವೈರ್ಮೆಂಟ್ ಆಗ ಒಂದು ಸರ್ಟನ್ ಫ್ಯಾಕ್ಟರ್ಸ್. ಸೊ ಫ್ಯಾಕ್ಟರ್ಸ್ ಏನಿಲ್ಲ ಅಂದ್ರೆ ಒಂದೊಂದು ಇದ್ರಾಗ ಒಂದೊಂದು ಎನ್ವೈರ್ಮೆಂಟ್ ಆಗ 7-8 10 ಈ ತರ ಫ್ಯಾಕ್ಟರ್ಸ್ ಬರ್ತಾವ್ರಿ. ಸೊ ಒಂದು
hardly elder class na mugitavre. So adukane one the environment the factors the elder class na mugitirtavre. So don't miss the next coming classes. So baale important adari for your exam purpose also and for your knowledge purpose also. Bari ella exam purpose indane nodak hogbeku. Okay, so students, so I hope so everything is clear. Ella clear agide anta ankoltini. So objectives and the characteristics you have to submit me the assignments on Saturday. So A4 sheet, okay, just make a notes tarane maaru, like get notes, isn't it, A4 book ne thagodu, don't use the paper tholak hobadri, maintain a separate book ne maintain maadbedri. Okay, on the like 200 pages tadu illa antandre 200 pages te thagodri. So maintain maadri book na for the notes, it is notes samant maintain maadri. So I hope so everything is clear. Don't write in the paper na maatra bariyak hobadri, long or short short e thagodri.